ದಂಡಿನಲ್ಲಿ ವೀರ ಸಂಗೊಳ್ಳಿ ರಾಯಣ್ಣನಂತೆ ಮರಿ ಸಂಗೊಳ್ಳಿ ರಾಯಣ್ಣ ಈ ಗಂಡುಗಲಿ ಸೃಷ್ಟಿ ರಾಜನಿರುವ ಅವನ್ಯಾವನಲ್ಲೇ ದಿಲ್ಲಿಯಲ್ಲಿರುವ ನಿಮ್ಮಣ್ಣನ ಮಿತ್ರ ಕೊತ್ವಾಲ್ ಆ ನಿನ್ನ ಕೊತ್ವಾಲನೆಂಬ ಕುಲ್ಲಿಯನ್ನು ಗಂಡುಸ್ತನ ಬೇರಿದ್ದರೆ ಈ ಸೃಷ್ಟಿ ರಾಜನ ಜೊತೆ ಹೋರಾಡಿ ನನ್ನ ಪ್ರಾಣ ಉಳಿಸಿಕೊಂಡು ಹೋಗಲು ಹೇಳು ಬೇಗ ಕಳಿಸಲೇ ಮೊದಲು ನಾನು ಯಾರ ಮುಂದೆ ಮಾತು ತಿಳಿದು ಮಾತನಾಡು, ಇಲ್ಲದಿದ್ದರೆ ಈ ನಿನ್ನ ಪರಿಣಾಮ ನೆಟ್ಟಗಾಗುವುದಿಲ್ಲ. ಈಶ್ವರಿ ಮಾತನಾಡಲು ನೀನೇನು ಮಾಸರಿನ ಅಕ್ಕ ಮಾಡಿರಲಿಲ್ಲ. ಇಲ್ಲ ಚಿತ್ತೂರು ವೀರರಾಣಿ ಚೆನ್ನಮ್ಮನ ಹೋಗಲೇ ಹೋಗು. ಸೂರ್ಯ ಹಾಕೊಂಡು ಹುಚ್ಚು ಎಣ್ಣೆ ಎಂದು ನನಗೆ ಚೆನ್ನಾಗಿ ಗೊತ್ತು. ಸುತ್ತ ಹಳ್ಳಿಗೆ 20 ಹಳ್ಳಿಗೆ ಅನ್ನ ಹಾಕುವ ಮುದ್ದಿನ ತಂಗಿ ನಾನು. ಈಶ್ವರಿ ನೀನು ಜಮೀನ್ದಾರನ ತಂಗಿಯಾದರೇನು, ಡಿಸಿ ತಂಗಿಯಾದರೇನು? ಈ ಮನಸ್ಸು ಮಾಡಿದ್ರೆ ಕ್ಷಣದಲ್ಲಿ ನಿನ್ನ ಹೆಣ ಪತ್ತೆ ಇಲ್ಲದ ಪಾತಾಳಕ್ಕೆ ಕಳೆ. ಈ ಸೃಷ್ಟಿರಾಜನನ್ನು ತೊಡಿ ಸಕ್ಕಿನಿಂದ ಮಾತನಾಡಿದ್ದು ತಪ್ಪಾಯ್ತು ಎಂದು ಒಪ್ಪಿಕೊಂಡು ಈ ಸೃಷ್ಟಿರಾಜ 10 ಎಣಿಸೋದ್ರೊಳಗೆ ನೀನಾಗಿ ಬಂದು ಈ ಸೃಷ್ಟಿರಾಜನಿಗೆ ಒಂದು ಸಿಹಿಯಾದ ಚುಮ್ಮನೆ ನೀಡುದು ಮನ ತಳಿಸುವಂತ ಒಂದು ಹಾಡು ಹೇಳಿದ್ರೆ ಸರಿ. ಇರದಿದ್ದರೆ ಈ ಸೃಷ್ಟಿರಾಜನ ಗುಂಡಿಗೆ ಆಗುತ್ತೆ. ಇರದಿದ್ದರೆ ಈ ನಿನ್ನ ಹರಿದು ರೋಡಲ್ಲಿ ಮೆರವಣಿಗೆ ಮಾಡಬೇಕಾಗುತ್ತದೆ. ಎಚ್ಚರ. ಇಷ್ಟು ತನಕ ನಿನ್ನ ಜೊತೆ ಕೋಪದಿಂದ ಮಾತಾಡೋಕೆ ನನಗೆ ತುಂಬಾ ಧನ್ಯವಾದ. ಆದ್ರೆ ಮತ್ತೆ ಕಿಸ್ ಕೊಡೋದು, ನಿನ್ನ ಜೊತೆ ಹಾಡು ಆಡೋದು ನನ್ನ ಕೇಳೋದು ಈಗಲೇ ಸುಟ್ಟು ಹಾಕಿ ಬಿಡ್ತೇನೆ. ಸುಟ್ಟು ಹಾಕಿ ಬಿಡ್ತ ನೀನ್ ಇಷ್ಟದಂತೆ ನನ್ನ ಇಷ್ಟ. ಆಗ ಬಾ ದಾರಿಗೆ. 1 2 Thank you.
ಪೊಲೀಸ್ ಸ್ಟೇಷನ್ಗೆ ನೀನು ಕಂಪ್ಲೀಟ್ ಮಾಡಿ ಹೊರಗೆ ಹಾಕಿಲ್ಲ. ನನ್ನ ಹೆಸರು ಈಶ್ವರ್ಯ ಅಲ್ಲ. ಪೊಲೀಸ್ ಈ ಸೃಷ್ಟಿರಾಜನನ್ನ ಕಂಡ್ರೆ ಸಲಾ ಮಾಡೋದು ಶರಣನ್ನುತ್ತಾರೆ ಪೊಲೀಸ್ ಕುನ್ನಿಗಳು. ಅಂತದಲ್ಲಿ ಈ ಸೃಷ್ಟಿರಾಜನನ್ನು ಅರೆಸ್ಟ್ ಮಾಡೋ ಪೊಲೀಸರು ಇನ್ನು ಈ ಭೂಲೋಕದಲ್ಲಿ ಹುಟ್ಟಿಲ್ಲ, ಮುಂದೆ ಹುಟ್ಟವರೂ ಇಲ್ಲ. ಅಷ್ಟೊಂದು ಪುಂಡನಿದೀಯಾ ನೀನು? ಪುಂಡ ಪುಂಡ ಪ್ರಚಂಡನನ್ನ ನಿನ್ನಂತ ಚಂದುಳ್ಳೆ ಚಂದ್ರ ಮುಂದೆ ಜಂಪ ಕೊಚ್ಚಿಕೊಳ್ಳುವಂತ ಬಂಡಲ ವ್ಯಕ್ತಿ ನಾನಲ್ಲ. ನಾನ್ಯಾರು ಗೊತ್ತಾ? ಈ ಸುಟ್ಟಿ ರಾಜ ಕಾಲು ಕೆದರಿದರೆ ದಿಲ್ಲಿ ಒಕ್ಕ ಪುಂಡ ಹುಲಿ, ಕೆದರಿದರೆ ಗಂಡು ಹುಲಿಗಳ ಗಂಡ, ಸಿಡಿದೆತ್ತರೆ ಸಿಡಿದೆತ್ತ ಶಿವನಾಗ, ಸೇರಿಟ್ಟರೆ ಜಗ ಮೆಚ್ಚಿದ ಮಗ, ಕಳಕ್ಕಿಳಿದರೆ ಗಂಡುಗಲಿ ಆಲು ಮತದ ಹುಲಿ. ನಾನು ಯಾರು ಗೊತ್ತಿದ್ರೆ ನಿಜವಾಗ್ಲೂ ಈ ತರ ಮಾತಾಡ್ಲಿಲ್ಲ. ಜಂಬದ ಕುಳಿ ಈಶ್ವರಿ, ನೀನ್ ಯಾರೆಂದು ಸ್ಟಡಿ ಮಾಡಿ ಮಾತನಾಡಲು? ಎಲೆ ಜಂಬದ ಕುಳಿ ಈಶ್ವರಿ, ನಿನ್ನ ಅಣ್ಣನ ದೇಶಕ್ಕೆ ಹಣ್ಣು ಹಾಕುವ ಅನ್ನದಾತನ, ಇಲ್ಲ ಸ್ವಾತಂತ್ರ್ಯಕ್ಕಾಗಿ ಪರಿಕೆಯನ್ನು ಹೋರಾಡಿದ ಮಹಾತ್ಮ ಗಾಂಧಿನ? ಅವನೇ ನಿನ್ನ ಅಣ್ಣ. ಯಾಕೆ ನಮ್ಮಣ್ಣ ಗೊತ್ತಿಲ್ಲ? ನಮ್ಮಣ್ಣ ಜಮೀನ್ದಾರ ಜಗನ್ನಾಥನ ತಂಗಿನ. ಓ, ಇವಳು ಜಮೀನ್ದಾರನ ತಂಗಿ. ಯಾಕೆ ನಮ್ಮಣ್ಣನ ಹೆಸರು ಹೇಳಿದ್ರೆ ನಿನ್ನ ಹಾಟು ಹಾರಾಟ. ಸಿಡಿಲು ಸಿಡಿಲು ಬರೆಯುವ ಸಿಡಿಲನ್ನ ಮುಟ್ಟಿಯಲ್ಲಿ ಹಿಡಿದು ಬಿಸಾಕಬಲ್ಲೆ. ಗುಡುಗು ಹೊಡಿತ ಎದುರಿಗೆ ಬಂದರೆ ಹುಲಿಯನ್ನೇ ಸೀಳಿ ರಕ್ತ ಕುಡಿಯಬಲ್ಲೆ. ನಿನ್ನ ಅಣ್ಣನ ಹೆಸರು ಕೇಳಿದ ಕೂಡಲೇ ಆಟ ಆಡುವಂತ ಸುಟ್ಟಿ ರಾಜ ಅಂದಲ್ಲ. ಹೌದಾ? ಈಶ್ವರಿ ಅವರೇ, ಎಷ್ಟಂತೂ ಹುಡುಕಾಡಿದ್ರಿ ನಿಮ್ಮನ್ನ? ಇವ ಬಹಳ ಕೊಬ್ಬಲಿಂದ ಮಾತಾಡಿದಾನೆ. ಇವನಿಗೆ ಸರಿಯಾಗಿ ಶಿಕ್ಷಣ ಕೊಡ್ಬೇಕು ಶೆಟ್ಟಿ. ಬಾಯಿ ಮುಚ್ಚಿಕೊಂಡು ಸುಮ್ಮನೆ ಹೋಗ್ತೀಯಾ? ನೀನು ಅವರ ಜೊತೆ ಸತ್ತು ಹೋಗ್ತೀಯ. ಅವರ ಈ ಸೃಷ್ಟಿರಾಜನ ಬಗ್ಗೆ ನಿನ್ಗೆ ಇನ್ನೂ ಗೊತ್ತಿಲ್ಲ ಅಂತ ಕಾಣಿಸ್ತೈತೆ. ಈ ಸೃಷ್ಟಿರಾಜ ಒಬ್ಬ ಬಹಳ ಡೇಂಜರ್ ಮನ್ ಅದಾನ. ನಡೆಯವ್ವ, ಮನೆಗೆ ಹೋಗೋಣ.